ಏನಂದರೆ ಯಾವುದೇ ರೀತಿ ನಾನು ದುಡ್ಡು ಕೊಟ್ಟು ಮೋಸ ಹೋಗ್ತಿರಲಿಲ್ಲ. ಹೆಣ್ಮಕ್ಳಿಗಂತೂ ದುಡ್ಡಲ್ಲ, ಬೇರೆ ಇನ್ನೇನೇನು ಇರುತ್ತೆ. ಅವರು ನಮಗೆ ತುಂಬ ಅವಮಾನ ಮಾಡಿದ್ರು. ಹತ್ರಕ್ಕೆ ಹೋದ್ರೆ ಹೇ ಏನು ಹತ್ರಕ್ಕೆ ಬಂದಿದ್ಯಾ ಮುಂದೆಗೆ ಹೋಗೋ ಅಂತ. ಅಂದರೆ ಹೊಸಬ್ರನ್ನ ಹೆಂಗೆ ಟ್ರೀಟ್ ಮಾಡ್ತದೆ ಇಂಡಸ್ಟ್ರಿ ಅಂತ. ಅಂದರೆ ಕಾಮಿಡಿ ಕಿಲಾಡಿಗಳಿಗಿಂತ ಮುಂಚೆ ನನ್ನ, ಯಾಕಂದರೆ ಕೆಲವು ಜನ ಏನು ಅಂದ್ಕೊಂಡಿರ್ತೀವಿ, ಸಾಮಾನ್ಯವಾಗಿ ಎಲ್ರಿಗೂ ಅಂದ್ಕೊಂಡಿರ್ತಾರೆ ಕಾಮಿಡಿ ಕಿಲಾಡಿಗೆ ಡೈರೆಕ್ಟ್ ಬಂದುಬಿಟ್ಟೆ ನಾನು. ಅಂದರೆ ಹಳ್ಳೀಲಿ ಯಾವುದೋ ಎಲ್ಲ ಒಂದು ಕಡೆ ಇದ್ದೆ, ಡೈರೆಕ್ಟ್ ಕಾಮಿಡಿ ಕಿಲಾಡಿಗಳಿಗೆ ಬಂದುಬಿಟ್ಟೆ, ಆಮೇಲೆ ಫೇಮಸ್ ಆದೇ ಇದಾಯ್ತೆ ಅನ್ನೋ ಥರ. ಇದು ಅಷ್ಟು ಅಂದರೆ ಹಂಗಿಲ್ಲ ಇದು ಅಂತ. ಬಹುಶಃ ಎಲ್ಲೋ ಒಬ್ಬರು ಇಬ್ಬರದ್ದು ಹಂಗೆ ಆಗ್ಬೋದು, ಯಾವುದಾದ್ರು ಒಂದು ರಿಯಾಲಿಟಿ ಶೋಗೆ ಅದೇ ಅಚಾನಕ್ ಬರ್ತಾರೆ, ಅಥವಾ ಅದೇ ಅಚಾನಕ್ ಸಿನಿಮಾಗೆ ಬರ್ತಾರೆ, ಇದಾಗ್ಬಿಡ್ತಾರೆ ಅಂತ, ಜಾಮ್ ಜೂಮ್ ಅಂತ. ಬಟ್ ಎಲ್ಲರ ವಿಷಯದಲ್ಲಿ ಹಂಗಲ್ಲ. ಯಾಕಂದರೆ ಮಣ್ಣು ಹೊರವ್ರು ತುಂಬ ಜನ ಇದ್ದಾರೆ ಇಂಡಸ್ಟ್ರಿನಲ್ಲಿ, ನನ್ನ ಸೇರಿದಂತೆ. ಅದಕ್ಕಿಂತ ನಾವೇನು ಅಥವಾ ಒಂದಷ್ಟು ಗುರುತಿಸ್ಕೊಳ್ತೀವಲ್ಲ, ಅದಕ್ಕಿಂತ ಹಿಂದೆ ಬಹಳಷ್ಟು ಶ್ರಮ ಪಟ್ಟಿರ್ತೀವಿ, ಅದಕ್ಕೋಸ್ಕರ ಭಾಳಷ್ಟು ಒದ್ದಾಡ್ತಿರ್ತೀವಿ. ಬಹುಶಃ ನಾವು ಒದ್ದಾಡಿರೋದಕ್ಕೆ ಇದೇನೂ ಅಲ್ಲ ನಮ್ಮ ಅಂತಲೂ ಕೂಡ ನಮಗೆ ಒಂದು ನಾವೇ ಸಮಾಧಾನ ಮಾಡ್ಕೊಂಡಿರ್ತೀವಿ. ಸೊ ಅಷ್ಟು ನಾನು ಕೂಡ ಶ್ರಮ ಪಟ್ಟಿದ್ದೀನಿ. ಬಟ್ ಬಹುಶಃ ಇದು ಇಂಟ್ರೆಸ್ಟಿಂಗ್ ಅನಿಸುತ್ತೆ ಎಲ್ರಿಗೂ ಕೂಡ. ಕಾಮಿಡಿ ಕಿಲ ಫೇಮಸ್ ಆದಮೇಲೆ ಏನೋ ಅಂಥದ್ದು ನಾವು ಯೋಚನೆ ಮಾಡಬೇಕಾಗಿಲ್ಲ, ಅದು ಕರ್ಕೊಂಡು ಹೋಗುತ್ತೆ, ಯಾವ್ದಾದ್ರು ಒಂದು ಹೊಟ್ಟೆಪಾಡು ನಡೆಯುತ್ತೆ. ಬಟ್ ಅದಕ್ಕಿಂತ ಮುಂಚೆ ಇದೆಯಲ್ಲ ಜರ್ನಿ, ಅದು ನಿಮಗೆ ಅಥವಾ ಕೇಳುವಂಥವ್ರಿಗೆ, ಹೊಸಬ್ರಿಗೆ ಭಾಳಷ್ಟು ಸ್ಫೂರ್ತಿ ಆಗಬಹುದು, ಅಥವಾ ಒಂದು ಸಜೆಷನ್ಸ್ ಆಗಬಹುದು, ಒಂದು ನೋಡಿ ಕಲಿಯುವಂಥದ್ದು ಭಾಳಷ್ಟು ಇರುತ್ತೆ. ಬಟ್ ನನ್ನ ವಿಷಯದಲ್ಲಿ ಏನಾಯಿತು ಅಂದರೆ, ನಾನೇನೊಂದು 300-400 ಆಡಿಷನ್ಸ್ ಅಟೆಂಡ್ ಮಾಡಿದ್ದೆ ಆಲ್ರೆಡಿ. ನನಗೆ ಯಾವುದೇ ಆಡಿಷನ್ಗೆ ಹೋದರೂ ಕೂಡ ಯಾವುದೋ ಒಂದು ಏನು ನಿನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ರಿಜೆಕ್ಟ್ ಖಂಡಿತ ಯಾವುದೂ ಆಗಿರಲಿಲ್ಲ. ಪರ್ಫಾರ್ಮೆನ್ಸು ನನಗೆ ಬೇಕಿರೋ ಪಾತ್ರ ನೀವು ಹೇಳ್ಕೊಟ್ರೆ ಮಾಡ್ತಾನೆ ಅನ್ನೋ ಥರ ಅಟ್ಲೀಸ್ಟ್ ಎಲ್ಲರೂ ಇರ್ತಿತ್ತು, ಹಾಗಾದರೂ ಇರ್ತಿತ್ತು. ಬಟ್ ಯಾಕೆ ಇಷ್ಟು ಆಡಿಷನ್ಸ್ ಕೊಟ್ಟರೂ ಕೂಡ ನನ್ನ ಲೈಫಲ್ಲಿ ನಾನು ಯಾಕೆ ನಾನು ಗುರುತಿಸ್ಕೊಳ್ಳೋಕ್ಕೆ ಆ ಒಂದು ಸಿನಿಮಾ ಅಥವಾ ಧಾರಾವಾಹಿ ಅಥವಾ ಇದ್ರ ಕಡೆಯಿಂದ ಯಾಕಾಗಲಿಲ್ಲ ಅಂತಂದರೆ, ಇಂಡಸ್ಟ್ರಿ ಹಂಗಿದೆ ಸ್ವಲ್ಪ. ಯಾಕಂದರೆ ನಾವು ಹೊಸಬ್ರು ಹೋಗುವಂಥ ಸ್ಟೆಪ್ಗಳಿರ್ತಾವಲ್ಲ, ಅವು ಡೈರೆಕ್ಟ್ ಯಾರು ನಾವು ಯಾವುದೋ ಒಂದು ಸ್ಟಾರ್ ಸಿನಿಮಾಗಳಿಗೆ ಆಡಿಷನ್ಸ್ ಕೊಟ್ಟು ಸೆಲೆಕ್ಟ್ ಹಂಗಿರಲ್ಲ. ಆಡಿಷನ್ಸ್ ಅಂದರೆ ಸಿನಿಮಾ ಒಂದು ವರ್ಷಕ್ಕೆ ಎಷ್ಟೋ ಸಿನಿಮಾಗಳು ರಿಲೀಸ್ ಆಗ್ತವೆ, ಅಂದರೆ ರಿಜಿಸ್ಟರ್ ಆಗ್ತವೆ ಹೊಸ ಸಿನಿಮಾಗಳು. ಹೊಸಬ್ರೇ ಜಾಸ್ತಿ, ನಮಗೆ ಕಣ್ಣು ಕಾಣುವಂಥ ಸ್ಟಾರ್ಗಳು ಒಂದು 10-15 ಜನ ಇರ್ತಾರೆ. ಆದರೆ ಸಿನಿಮಾ ಮಾಡ್ತಾ ಇರುವಂಥ ಸಿನಿಮಾ ಟೀಮ್ಗಳಿದಾವಲ್ಲ, 100 ಇರ್ತವೆ. ಆ 100 ಸಿನಿಮಾಗಳು 1000 ಸಲ ಆಡಿಷನ್ ಮಾಡಿ, 1000 ಸಲ ಪ್ರಯತ್ನ ಮಾಡಿ ನಿಂತು ಹೋಗ್ತವೆ, ಹೆಸರು ಬರೆದು ಇವೆಲ್ಲ ಅಂಥದಕ್ಕೆ ನಾವು ಹೊಸಬರಾಗಿ ಸಿಗಾಕೊಂಡ್ಬಿಟ್ವಿ ಆ ರೀತಿಯಲ್ಲಿ. ಮತ್ತು ಇನ್ನೊಂದು ಏನಂತಂದರೆ, ಅದೊಂದು ಎಕ್ಸ್ಪೀರಿಯೆನ್ಸ್ ಆಗಿದ್ರು ಕೂಡ ಚೆಂದ ಅನಿಸುತ್ತೆ, ಮೋಸ ಹೋಗಬಾರ್ದು ಅಂತ. ನಾನಂತೂ ಇದುವರೆಗೂ ಕೂಡ ಅಷ್ಟು ಆಡಿಷನ್ಸ್ ಅಟೆಂಡ್ ಮಾಡಿದೆ ಅಥವಾ ಅಷ್ಟು ಶ್ರಮ ಪಡ್ತಾ ಇರುವಂಥ ಟೈಮಲ್ಲೂ ಕೂಡ ಯಾರಿಗೂ ಕೂಡ 1 ಕೊಟ್ಟು ನಾನು ಚಾನ್ಸ್ ಕೇಳಿದವನಲ್ಲ, ಕೇಳಿಲ್ಲ, ಮತ್ತು ಮೋಸ ಹೋದವನಲ್ಲ. ಯಾವುದೇ ಒಂದು ಫೋಟೋಶೂಟ್ ಕೂಡ ನಾನು ಮಾಡಿಸಿಲ್ಲ. ನಾನು ಸಿನಿಮಾಗೋಸ್ಕರ ಚಾನ್ಸ್ಗೋಸ್ಕರ ಯಾವುದೇ ಆಡಿಷನ್ಗೆ ಹೋದರೂ ಫೋಟೋಶೂಟ್ ಮಾಡಿಸ್ತಿರ್ಲಿಲ್ಲ. ನೀವು ನಂಬಲ್ಲ, ಮೊಬೈಲಲ್ಲಿ ಯಾರ್ದೋ ಮೊಬೈಲಲ್ಲಿ ಫೋಟೋ ತೊಗೊಂಡು ಆ ಫೋಟೋವನ್ನು ಪ್ರಿಂಟೌಟ್, 5 ಕೊಟ್ಟರೆ ಪ್ರಿಂಟೌಟ್ ಕೊಡ್ತಿದ್ರು ಆವಾಗ, ಆ ಫೋಟೋಸ್ನ ಕೊಟ್ಬಿಟ್ಟು ಬರ್ತಿದ್ದೆ, ಸರ್ ನನ್ನ ಹತ್ರ ಇರೋದಿದೆ ಅಂತ. ಫೋಟೋಶೂಟ್ ಕೂಡ ನಾನು ಮಾಡಿಸಿಲ್ಲ. ಮತ್ತು ಎಷ್ಟೋ ಜನ ಫೋಟೋಶೂಟ್ ಮಾಡಿಸ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು 15,000-20,000 ಕೇಳೋರು ಆ ಟೈಮಲ್ಲಿ. ಮತ್ತು ಆ್ಯಕ್ಟಿಂಗ್ ಚಾನ್ಸ್ ಕೊಡ್ತೀನಿ, ಸ್ವಲ್ಪ ದುಡ್ಡು ಇದು ಮಾಡಿ ಇಷ್ಟು ಕೊಡಿ ಅಷ್ಟು ಕೊಡಿ, 100 ಕೂಡ ಕೊಡ್ತಿರ್ಲಿಲ್ಲ. ಸರ್ ನನ್ನ ಹತ್ರ ಇಲ್ಲ ಸರ್, ಒಂದು ನನ್ನ ಹತ್ರ ಇದ್ದರೂ ನಾನು ಕೊಡೋಲ್ಲ ಸರ್. ನಾನು ದುಡ್ಡು ಕೊಟ್ಟು ಆ್ಯಕ್ಟ್ ಮಾಡಬೇಕು ಅಂತ ಅಂದರೆ ನನ್ನಲ್ಲಿ ಇಲ್ಲ, ನನ್ನ ಪರ್ಫಾರ್ಮೆನ್ಸ್ ಇಲ್ಲ, ಪ್ರತಿಭೆ ಇಲ್ಲ ಅಂತ. ನನ್ನ ಪ್ರತಿಭೆಗೆ ನಾನೇ ದುಡ್ಡು ಕೊಟ್ಬಿಟ್ಟು ಲಂಚ ಕೊಟ್ಟು ಮಾಡುವಂಥ ಅನಿವಾರ್ಯ ನನಗಿಲ್ಲ ಸರ್ ಅನ್ನೋ ಥರ ಆಗ ಹೇಳ್ಕೊಂಡು ಬರ್ತಿದ್ದೆ. ಬಹುಶಃ ಇನ್ನೂ ಕೆಲವು ಜನ ಒಳ್ಳೆ ಟೀಮ್ಗಳಿರ್ತಾಯಿದ್ರು, ಅವರು ಕೂಡ ಪಾಪ ದುಡ್ಡಿಲ್ಲದೆ ಒದ್ದಾಡ್ತಾ ಇರುವಂಥದ್ರು. ಬಟ್ ನಾನು ಕೂಡ ಅದೇ ಪರಿಸ್ಥಿತಿಯಲ್ಲಿ ಇದ್ನಲ್ಲ. ಸೊ ಏನಂದರೆ ಯಾವುದೇ ರೀತಿ ನಾನು ದುಡ್ಡು ಕೊಟ್ಟು ಮೋಸ ಹೋಗ್ತಿರಲಿಲ್ಲ. ಹೆಣ್ಮಕ್ಳಿಗಂತೂ ದುಡ್ಡಲ್ಲ, ಬೇರೆ ಇನ್ನೇನೇನು ಇರುತ್ತೆ. ಅಂದರೆ ಆ ಥರ ಎಲ್ಲ ನಡೀತಾ ಇರ್ತದೆ ಇಂಡಸ್ಟ್ರಿನಲ್ಲಿ ಕೆಲವು ಜನ. ಸೊ ಈ ರೀತಿ ಒದ್ದಾಟ ನಮಗೆ ಗಂಡು ಮಕ್ಕಳುಗಳು ಈ ರೀತಿ ಒದ್ದಾಡ್ತಿರ್ತೀವಿ, ಹೆಣ್ಮಕ್ಳಿಗೆ ಇನ್ನೇನು ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ, ಕೇಳಿದ್ದೀನಿ, ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ ಅಂತ. ಆದರೆ ಹೆಣ್ಣು ಕಲಾವಿದರೆ ಅಂದರೆ ಫೀಮೇಲ್ ಆರ್ಟಿಸ್ಟ್ಗಳೇನಿರ್ತಾರೆ, ಆರ್ಟಿಸ್ಟ್ ಆಗಬೇಕು ಅಂತ ಬಂದವ್ರಿಗೆ ಬಹಳಷ್ಟು ಸಮಸ್ಯೆಗಳನ್ನು ಕೊಡ್ತಾ ಇರ್ತಾರೆ. ಸೊ ಈ ಥರ ಗಂಡು ಮಕ್ಳಿಗೂ ಕೂಡ ಈ ಥರ ಸಮಸ್ಯೆಗಳು ಆಗ್ತಾನೆ ಇರ್ತವೆ, ನನಗೂ ಬಹಳಷ್ಟು ಆಗಿದ್ದಾವೆ. ಬಟ್ ಆ ಸಮಸ್ಯೆಗಳನ್ನ ನಾನು ಕ್ಯಾರೆ ಅಂತ ಇದು ಮಾಡಿದ್ದೀನಿ, ಇಲ್ಲ ಅಂದಿದ್ದರೆ ನಾನು ಜಯಿಸೋಕ್ಕೆ ಆಗ್ತಿರಲಿಲ್ಲ. ಆಮೇಲೆ ಏನಂದರೆ, ರಂಗಭೂಮಿ ಇದೆಯಲ್ಲ, ರಂಗಭೂಮಿನ ಯಾರು ಇಟ್ಕೊಳ್ತಾರೆ, ರಂಗಭೂಮಿಗೆ ಯಾರು ಹಚ್ಕೊಳ್ತಾರಲ್ಲ, ಅವರು ಯಾರೇ ಆದರೂ ಕೂಡ ಒಂದು ಮೆಚುರಿಟಿ ಕಲಾವಿದನಾಗಿ ಹೆಂಗೆ ನಾನು ಇದನ್ನು ಹ್ಯಾಂಡಲ್ ಮಾಡಬೇಕು, ಇಂಡಸ್ಟ್ರಿನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಅಥವಾ ನಾನು ಅಕಸ್ಮಾತ್ ಫೇಮಸ್ ಆಗಲಿಲ್ಲ ಅಂದರೂ ನಂಗೆ ಸಮಾಧಾನ ಅನ್ನುವಂಥ ಸಮಾಧಾನವಾಗಿರುವಂಥ ಒಂದು ಮನೋಸ್ಥೈರ್ಯವನ್ನು ನಮಗೆ ರಂಗಭೂಮಿ ಕಲಿಸ್ಕೊಡುತ್ತೆ. ರಂಗಭೂಮಿ ಎಷ್ಟೋ ಜನ ಕಲಾವಿದರುಗಳು ನೀವು ಫೇಮಸ್ ಆಗಿ ಅಕಸ್ಮಾತ್ ಒಂದು ಒಳ್ಳೆ ಸ್ಟಾರ್ ಸಿನಿಮಾಗಳು ಕೇಳಿದ್ರು ಕೂಡ ಅವರು ರಂಗಭೂಮಿ ಕೆಲವು ಜನ ನಾನೇ ಕಣ್ಣಾರೆ ನೋಡಿದ್ದೀನಿ, ಅವರು
ದೊಡ್ಡ ಸ್ಟಾರ್ ಸಿನಿಮಾಗಳಿಗೂ ಕೂಡ ಬಂದು ಆ್ಯಕ್ಟ್ ಮಾಡಿದರೆ ಮಾಡೋದಿಲ್ಲ, ನನಗೆ ನಾಟಕ ಇದೆ ಇವತ್ತು ಬರೋಲ್ಲ ರೀ ಅಂತಾರೆ. ಅಂದರೆ ಅಷ್ಟು ಅಂಥ ಕಲಾವಿದರು ನಾನು ನೋಡಿದ್ದೀನಿ. ಆ ಮನಸ್ಥೈರ್ಯ ಇರಬೇಕು ಅಂದರೆ ಅದು ಎಷ್ಟು ಎಷ್ಟು ಪಳಗಿರಬೇಕು ರಂಗಭೂಮಿನಲ್ಲಿ, ಅಥವಾ ಈ ಪ್ರತಿಭೆ ಈ ಕಲಾಲೋಕದಲ್ಲಿ ಎಷ್ಟು ಅವರು ಮಿಂದೆದ್ದಿರಬೇಕು ಅಂತ ನನಗೆ ನಿಜವಾಗ್ಲೂ ಸೋಜಿಗೆ ಅನ್ನಿಸ್ತಾ ಇರುತ್ತೆ. ಅದನ್ನು ನಾನು ಅಡಾಪ್ಟ್ ಮಾಡಿಕೊಂಡು ಕೂಡ ಇದ್ದೆ. ಅದು ನನಗೆ ಪಾಠ ಕಲಿಸ್ತು. ಅಂದರೆ ಫೇಮಸ್ ಆಗಬೇಕು ಅಂತ ನಾನು ಆ್ಯಕ್ಟ್ ಮಾಡೋದಲ್ಲ, ಅಥವಾ ಒಂದು ಪಾತ್ರ ಮಾಡೋದಲ್ಲ, ಸಿನಿಮಾ ಮಾಡೋದಲ್ಲ, ಅಥವಾ ನಾನೇ ಯಾಕೆ ಆ್ಯಕ್ಟ್ ಮಾಡಬೇಕು, ನಾನೇ ಯಾಕೆ ಫೇಮಸ್ ಆಗಬೇಕು, ನಾನೇ ಯಾಕೆ ಕಲಾವಿದ ಆಗಬೇಕು, ನನ್ನ ಪಕ್ಕದಲ್ಲಿ ಸುಮಾರು ಜನ ಆಡಿಷನ್ಸ್ ಅಟೆಂಡ್ ಮಾಡ್ತಿರ್ತಾರೆ, ಅವ್ರು ಯಾಕೆ ಆಗಬಾರ್ದು, ಈ ಥರ ಎಲ್ಲ ನನಗೆ ಕಾಡ್ತಾ ಇತ್ತು. ಆದ್ದರಿಂದ ನನಗೆ ಯಾರೋ ಎಷ್ಟೋ ಜನ ಏನೇನೇ ಅವಮಾನ ಮಾಡಿದ್ರು ಕೂಡ ಅದನ್ನು ತುಂಬ ಸೀರಿಯಸ್ಸಾಗಿ ತಗೊಳ್ತಾ ಇರಲಿಲ್ಲ. ಸುಮಾರು ಜನ ಈಗ ಹ್ಯಾಪಿ ಬರ್ಡೇ ಅಂತ ಒಂದು ಸಿನಿಮಾ ಆಯಿತು, ಪೊಲಿಟಿಷಿಯನ್ಸ್ ಯಾರೋ ಒಬ್ಬರು ಮಗದ್ದು, ಅದಕ್ಕೆ ನಾನು ಒಂದು ಇದಕ್ಕೆ ಹೋದೆ, ಒಂದು ಮುಹೂರ್ತಕ್ಕೆ ಹೋಗಿದ್ದೆ ಏನೋ ಒಂದು ಚಾನ್ಸ್ ಸಿಗುತ್ತೆ ಅಂತ. ಆ ಟೈಮಲ್ಲಿ ನನಗೆ ದೊಡ್ಡ ಈಗ ಹೇಳ್ಕೋಬಾರ್ದು ಬಟ್ ತುಂಬ ಫೇಮಸ್ ಡೈರೆಕ್ಟರ್ ಅನ್ನುವಂಥವ್ರು ಕೂಡ ನಿಮಗೂ ಕೂಡ ಗೊತ್ತಿರುವಂಥವ್ರು ಹೇಳಿದ್ರೆ ಹೇಳಲ್ಲ, ಅವರು ನಮಗೆ ತುಂಬ ಅವಮಾನ ಮಾಡಿದ್ರು. ಹತ್ರಕ್ಕೆ ಹೋದ್ರೆ ಏಯ್ ಏನು ಹತ್ರಕ್ಕೆ ಬಂದಿದೆಯಾ ಮುಂದೆ ಹೋಗೋ ಅಂತ. ಅಂದರೆ ಹೊಸಬ್ರನ್ನ ಹೆಂಗೆ ಟ್ರೀಟ್ ಮಾಡ್ತದೆ ಇಂಡಸ್ಟ್ರಿ ಅಂತ. ಕಟ್ ಮಾಡಿದ್ರೆ ಇನ್ನೊಂದು ವರ್ಷಕ್ಕೆ ನನಗೆ ಅಲ್ಲೇ ಆಫರ್ ಬರುತ್ತೆ ಒಂದು ಸಿನಿಮಾಗೆ, ಯಾವುದೋ ಒಂದು ರೀಮೇಕ್ ಸಿನಿಮಾ, ಇದು ಮರಾಠಿದು. ಆ ಸಿನಿಮಾಗೆ ನನಗೆ ಅದು ರೀಮೇಕ್, ಅದಕ್ಕೆ ನನಗೆ ಆಫರ್ ಬರುತ್ತೆ, ಅಟೆಂಡ್ ಮಾಡ್ತಾರೆ. ಅಂದರೆ ನನ್ನ ಅಂದರೆ ಏನು ಗೊತ್ತಿಲ್ಲ ಅದು ಹೆಂಗೆ ಹೊಸಬ್ರನ್ನ ಟ್ರೀಟ್ ಮಾಡೋದು ಬೇರೆ ಇರುತ್ತೆ, ಬಟ್ ಒಂದು ಸ್ವಲ್ಪ ಹೆಸರು ಗುರುತಿಸ್ಕೊಂಡ್ಮೇಲೆ ಟ್ರೀಟ್ ಮಾಡೋದು, ಅಥವಾ ಅವನು ಪ್ರತಿಭೆ ಫೇಮಸ್ ಆಗಬೇಕು ಅಂತೇನಿಲ್ಲ, ಅಟ್ಲೀಸ್ಟ್ ಅವನಲ್ಲಿ ಒಳ್ಳೆ ಪ್ರತಿಭೆ ಅಂತ ಗೊತ್ತಿದೆ, ಇದೆ ಅವನ ಹತ್ರ ಅಂತ ಗೊತ್ತಾದಮೇಲೆ ಅವ್ರು ನಮ್ಮನ್ನು ಟ್ರೀಟ್ ಮಾಡೋದಿದೆಯಲ್ಲ, ಅದು ತನ ಚಂದ ಅನಿಸುತ್ತೆ ಕಲಾವಿದನಾಗಿ ನನಗೆ ನಿಜವಾಗ್ಲೂ ಚಂದ ಅನಿಸುತ್ತೆ. ಬಟ್ ಆದರೆ ನಾನು ಏಕೆ ನಾನು ಅಂದರೆ ಪ್ರತಿಭೆ ಗುರುತಿಸೋಕ್ಕಿಂತ ಮುಂಚೆನೇ ಅಥವಾ ನಾವು ನೋಡೋಕ್ಕಿಂತ ಮುಂಚೆನೇ ಕಣ್ಣಾರೆ ಅವನನ್ನು ನಾವು ಅವನು ಯಾರೋ ಕಲಾವಿದ ಆಗಬೇಕು ಬರ್ತಾನೆ ಅಂದ ತಕ್ಷಣ ನಮ್ಮನ್ನು ಬೇರೆ ಥರ ನೋಡ್ತಾರಲ್ಲ, ಅದಾಗಬಾರ್ದು ಅಷ್ಟೇ. ಅದು ಬಿಟ್ಟರೆ ಆದರೆ ಅಂಥ ಅವಮಾನಗಳು ಆದಾಗಲೂ ಕೂಡ ಒಂದು ಛಲ ಬೆಳೆಯುತ್ತಲ್ಲ, ನಾನು ಆ ಛಲ ಇಟ್ಕೊಂಡೆ ಬರ್ತಿದ್ದೆ ಇವ್ರಿಗೆಲ್ಲ ಒಂದಿದೆ ಅಂತ, ಒಂದಿದೆ ಏನೋ ಒಂದು ಮಾಡಬೇಕು. ಅವ್ರು ರಿಜೆಕ್ಟ್ ಮಾಡ್ತಿದ್ದಾರೆ ಅಂದರೆ ಏನು ಮೈಂಡ್ ಸೆಟ್ ಇದೆ, ಆ ಮೈಂಡ್ ಸೆಟ್ ರಾಂಗ್ ಅಲ್ಲ, ಆ ಮೈಂಡ್ ಸೆಟ್ ಚೇಂಜ್ ಮಾಡೋದು ನನ್ನ ಪ್ರತಿಭೆಯಲ್ಲಿ ಶಕ್ತಿ ಇರಬೇಕು, ಮತ್ತು ಅದ್ರ ತಕ್ಕನಾಗೆ ಡೌನ್ ಟು ಅರ್ತ್ ಆಗಿ ಅಥವಾ ಇದಾಗಿ ನಾನು ನಡ್ಕೋಬೇಕು ಅನ್ನೋದು ನಾನು ಕೂಡ ಅವರು 10 ಪ್ರಾಬ್ಲಮ್ ಮಾಡಿದ್ರೆ, 10 ಅವಮಾನಗಳಾದರೆ ನಾನು ಅದನ್ನು 100 ಅವಮಾನಗಳು ಅಂತ ತಗೊಳ್ತಾ ಇದ್ದೆ. 100 ಅಷ್ಟು ಅವಮಾನಗಳು, ಮತ್ತು ನನ್ನ 100 ತಪ್ಪುಗಳು ಅಂತ ನಾನು ತಿದ್ಕೊಳ್ತೀನಿ. ನಾನೇ ಏನೋ ತಪ್ಪು ಮಾಡಿದ್ದೀನಿ, ಅವ್ರು ದೊಡ್ಡವರಲ್ವಾ, ಓಕೆ ಬೇಡ, ನಾನು ಯಾಕೆ ಅರ್ಹತೆ, ನನಗೇನು ಅರ್ಹತೆ ಇದೆ ಅಲ್ಲಿ ಹೋಗೋದಕ್ಕೆ, ಅರ್ಹತೆ ಒಂದು, ಮತ್ತು ಅವನಿಗೇನು ಅರ್ಹತೆ ಇದೆ, ನಾನು ಅಲ್ಲಿ ಹೋಗ್ಬೇಕು ಅಂದರೆ ನನಗೂ ಒಂದು ಅವನಿಗೂ ಒಂದು ಅರ್ಹತೆ ಯೋಗ್ಯತೆ ಇರಬೇಕಲ್ವಾ. ನಾನು ಹೊಸಬ ಅಂದ ತಕ್ಷಣ ಅಲ್ಲಿ ಅವನ ಹತ್ರ ಹೋಗಿ ಚಾನ್ಸ್ ಕೇಳ್ಬಿಡೋದಾ, ನಾನು ಅವನ ಹತ್ರ ಹೋಗಿ ಚಾನ್ಸ್ ಏನು, ನಾನೇನು ಕೇಳೋದು, ನಾನೇ ಕ್ರಿಯೇಟ್ ಮಾಡ್ಕೋತೀನಿ ಅನ್ನೋ ಥರ. ಹಂಗೂ ಇತ್ತು ಹಿಂಗೂ ಇತ್ತು, ಯಾಕಂದರೆ ಹಿಂಗೂ ಯಾಕಿತ್ತು ಅಂದರೆ ನನಗೆ ಅಹಂಕಾರ ಬರಬಾರ್ದು ಅಂತಕ್ಕಂಥ, ಹಿಂಗೆ ಯಾಕಿತ್ತು ಅಂದರೆ ನನಗೆ ಮನೋಸ್ಥೈರ್ಯ ಕುಗ್ಗಬಾರ್ದು ಅಂತ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಾ ಇದ್ದೆ. ಶ್ರೀ ಗಣೇಶ್ ದೀಕ್ಷಿತ್, ಸ್ತ್ರೀ ಪುರುಷ ವಶೀಕರಣ ತಜ್ಞರು, ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ದಾಂಪತ್ಯ, ಪ್ರೇಮ ವಿಚಾರ, ಕುಟುಂಬ ಸಮಸ್ಯೆ, ಶತ್ರು ಕಾಟ, ಹಣಕಾಸು, ಇನ್ನು ನಿಮ್ಮ ಸಮಸ್ಯೆ ಯಾವುದೇ ಇರಲಿ, 100% ಪರಿಹಾರ ಶತಸಿದ್ಧ. ಯಾವುದೇ ಸಮಸ್ಯೆ ಇರಲಿ, ಒಂದೇ ದಿನದಲ್ಲಿ ಪರಿಹಾರ. ಗಣೇಶ್ ದೀಕ್ಷಿತ್ ಕೊಳ್ಳೇಗಾಲದ ವಶೀಕರಣ ತಜ್ಞರು. ಫೋನ್ ನಂಬರ್ 9611155573.